ಸರ್ವಜ್ಞನ ತ್ರಿಪದಿಗಳು ಇದು ಹತ್ತನೇ ಪದ್ಯವಾಗಿದೆ. ಇದನ್ನು ಬರೆದವರು ಸರ್ವಜ್ಞ. ಸರ್ವಜ್ಞ ಅಂದ್ರೆ ಏನು? ಎಲ್ಲವನ್ನು ತಿಳಿದುಕೊಂಡಿರುವರು ಮತ್ತು ಅತಿ ಜ್ಞಾನಿ, ತುಂಬಾ ತಿಳ್ಕೊಂಡಿರುವ ಜ್ಞಾನಿಗಳನ್ನ ನಾವು ಸರ್ವಜ್ಞರು ಅಂತ ಕರಿತೀವಿ. ಅನ್ನವನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಬಿನ್ನಾಳವಕ್ಕೂ ಸರ್ವಜ್ಞ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದೆನಬೇಡ ಮುಂದಕ್ಕೆ, ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿಯನ ಬೇಡ ದೇವನೊಳಿದಾತನು ಜಾತ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲಿ, ಆಗಲ ಕರೆದು ಕೊಡುವವನ ಧರ್ಮ ಹೊನ್ನಾಗದು ಬಿಡದು ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುರಿಯುವುದೊಂದೇ ನೀರು, ಸುರಿವಗ್ನಿಯೊಂದೇ ಇರುತ್ತಿರಲು, ಕುಲಗೋತ್ರ ನಡುವೆ ಎತ್ತರದು ಸರ್ವಜ್ಞ. ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೆಂದು, ಕಾಮವೆಗೆ ಪಾಪವೆಲ್ಲುವುದು ಸರ್ವಜ್ಞ. ಇದನ್ನ ಇವಾಗ ರಾಗವಾಗಿ ಹಾಡೋಣ. ಅನ್ನವನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಬಿನ್ನಾಣವಕ್ಕೂ ಸರ್ವಜ್ಞ. ಕೊಟ್ಟಿತ್ತು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿತ್ತು ಕೆಟ್ಟಿತೆನ ಬೇಡ ಮುಂದಕ್ಕೆ, ಕಟ್ಟಿಹುದು ಬುತ್ತಿ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲಿ, ಆಗಲೇ ಕರೆದುಕೊಡುವವನ ಧರ್ಮ ಹೊನ್ನಾಗದೇ ಬಿಡದು ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುರಿಯುವುದೊಂದೇ ನೀರು, ಸುರಿವಗ್ನಿಯೊಂದೇ ಇರುತ್ತಿರಲು, ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ. ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವೂ ಸರಿಯೆಂದು, ಕಾಂಬವಗೆ ಪಾಪಗೊಳ್ಳುವುದು ಸರ್ವಜ್ಞ. ಇದರ ಅರ್ಥನ ಹೇಳ್ತೀನಿ ಇವಾಗ ನಾನು. ಅನ್ನವನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು. ನನ್ನಿ ಅಂತಂದ್ರೆ ನಿಜ ಅಂತ. ಅನ್ನವನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಬಿನ್ನಾಳವಕ್ಕೂ ಸರ್ವಜ್ಞ. ಒಬ್ರಿಗೆ ಅನ್ನ ಕೊಡೋದು, ಎಲ್ಲರ ಹತ್ರನು ನಾವು ನಿಜ ಮಾತಾಡೋದು, ನಾನ್ ಹೆಂಗೋ ಬೇರೆಯವರು ಹಂಗೇನೆ, ನನಗೇನ್ ಬೇಕೋ ಬೇರೆಯವ್ರಿಗೂ ಅದೇ ಬೇಕು, ನನಗೆ ಖುಷಿ ಬೇಕು ಬೇರೆಯವ್ರಿಗೂ ಖುಷಿ ಬೇಕು, ನನಗೆ ದುಃಖ ಬೇಡ ಬೇರೆಯವ್ರಿಗೆ ಕೂಡ ದುಃಖ ಬೇಡ. ಈ ತರ ನೀವು ಯೋಚನೆ ಮಾಡಿದ್ರೆ ಬಿನ್ನಾಣವಕ್ಕೂ ಕೈಲಾಸ, ಬಿನ್ನಾಣವಕ್ಕೂ ಸರ್ವಜ್ಞ. ಕೈಲಾಸದಂತಹ ಅಂದ್ರೆ ಬೆಡಗು ಬಿನ್ನಾಣ ಅಂತಹ ಸುಂದರವಾದ ಲೈಫ್ ನ ನಾವು ನೋಡಬಹುದು ಅಂತ ಸರ್ವಜ್ಞರು ಹೇಳ್ತಾ ಇದ್ದಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನ ಬೇಡ ಮುಂದಕ್ಕೆ. ಕೊಡಬೇಕು, ದಾನ ಮಾಡಬೇಕು, ಊಟ ಕೊಡಬೇಕು, ಬಟ್ಟೆ ಕೊಡಬೇಕು. ಕೊಟ್ಟು ತಾಯಿದ್ರೆ ಭಗವಂತ ನೀನು ಒಂದು ಕೊಟ್ಟರೆ ನಿನಗೆ ನೂರರಷ್ಟು ಕೊಡ್ತಾನೆ. ಹಾಗಾಗಿ ಕೊಡ್ತಾ ಇರಿ, ದಾನ ಮಾಡ್ತಾ ಇರಿ, ಕೊಟ್ಟಿದ್ದು ತನಗೆ ವಾಪಸ್ ಬರುತ್ತೆ. ಭಗವಂತ ನಿನಗೆ ಹರಕೆ ಮಾಡ್ತಾನೆ, ವಾಪಸ್ ಬರುತ್ತೆ. ಬಚ್ಚಿಟ್ಟಿದ್ದು ನಾನು ಕೊಡಲ್ಲ, ನಾನೆಲ್ಲೋ ಇಟ್ಟಿರ್ತೀನಿ ಅಂತಂದ್ರೆ ನೀವು ಅನುಭವಿಸ್ಲಿಲ್ಲ, ಬೇರೆಯವ್ರಿಗೂ ಅನುಭವಿಸಕ್ ಕೊಡ್ಲಿಲ್ಲ ಅಂತಂದ್ರೆ ಅದು ಖಂಡಿತವಾಗಿ ಕಳೆದು ಹೋಗುತ್ತೆ, ಅದು ಬೇರೆಯವ್ರಿಗೆ ಹೋಗುತ್ತೆ. ಇಲ್ಲ ಕಳ್ತನ ಆಗತ್ತೆ, ಇಲ್ಲ ನಾವು ಹೋದ ಮೇಲೆ ಅದು ಇನ್ಯಾರೋ ಪಾಲ್ಗಾಗತ್ತೆ. ಕೊಟ್ಟಿದ್ದು ಕೆಟ್ಟಿದ್ದರೆ ಬೇಡ. ಒಂದು ಪಕ್ಷ ಯಾರಾದ್ರೂ ನಮಗೆ ಕೊಟ್ಟರು ಕೂಡ ಕೆಟ್ಟ ಹೋಗಿದೆ, ಚೆನ್ನಾಗಿಲ್ಲ, ಊಟ ಕೊಟ್ರೆ ಅಯ್ಯೋ ಹಳಸೋಗಿತ್ತು, ಬಟ್ಟೆ ಕೊಟ್ರೆ ಇದು ನನಗೆ ಇಷ್ಟ ಆಗಿಲ್ಲ, ಇದನ್ನೆಲ್ಲ ಹೇಳ್ಬೇಡ. ಮುಂದೆ ನಿನಗೆ ಕೂಡ ನೀನೇನು ಇವತ್ತು ಹಾಕಿರ್ತೀಯೋ ಬೀಜ, ಆ ಬೀಜ ನೀನೇ ಕೂಡ ಮುಂದೆ ತಿನ್ಬೇಕಾಗತ್ತೆ. ನೀನು ಮಾವಿನ ಮರ ಬೀಜ ಹಾಕಿದ್ರೆ ನೀನು ಮಾವು ತಿನ್ಬೇಕಾಗತ್ತೆ. ಹಾಗಾಗಿ ಮುಂದಕ್ಕೆ ಕಟ್ಟಿ ಹುದು ಬುತ್ತಿ, ನಿನ್ನ ಬುತ್ತಿ ನಿನ್ನ ಬ್ಯಾಗೇಜ್ ತುಂಬಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ಇಲ್ಲದೆ ಇರೋನು ಯಾರೋ ಕಡಿಮೆ ಜಾತಿ, ಅವ್ರ ಮನೆಯಲ್ಲಿ ಒಂದು ದೀಪ ಹಚ್ತಾರೆ, ಅದು ಹೀನ ಆಗತ್ತೆ ಅವತ್ತು, ಖಂಡಿತ ಇಲ್ಲ. ಜ್ಯೋತಿಗೆ ಜ್ಯೋತಿದೆ,
ಅದರದ್ದು ವ್ಯಾಲ್ಯೂಸ್ ಇದೆ, ಕ್ವಾಲಿಟೀಸ್ ಇದೆ, ರೆಸ್ಪೆಕ್ಟ್ ಇದೆ. ಹಾಗಾಗಿ ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಅಲ್ವಲ್ಲ. ಜಾತಿ ವಿಜಾತಿಯನ್ನು ಬೇಡ, ಆ ಜಾತಿ ಈ ಜಾತಿ ಆ ಕೆಡ ಜಾತಿ ಮೇಲ್ಜಾತಿ ಅಂದೇಳಿ ದೇವನಲ್ಲಿ ದಾತನೇ ಜಾತ. ದೇವರೇ ಅವರಿಗೆ ಒಲಿದಿರ್ತಾನೆ. ಅವನಿಗೆ ಒಂದು ಜಾತಿ ಕೆಳ ಜಾತಿ ಅವನು ನಾನು ಇವನಿಗೆ ಒಲಿಬಾರ್ದು ಅಂತ ಅವನಿಗೆ ಇಲ್ಲದೆ ಇರಬೇಕಾದ್ರೆ ನಮಗೆ ಯಾಕೆ? ದೇವನಲ್ಲಿ ದಾತನೇ ಜಾತಿ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲಿ ಆಗಲೇ ಕರೆದುಕೊಡುವವನ ಧರ್ಮ ಹೊನ್ನಾಗದೇ ಬಿಡೋದು. ಯಾರೋ ಹಸತ್ಕೊಂಡು ನಿನ್ನ ಮುಂದೆ ಬಂದಿರ್ತಾರೆ, ಆಮೇಲೆ ಬಪ್ಪ ನನಗೆ ಭಿಕ್ಷೆ ಹಾಕ್ತೀನಿ ಅಂತೀರ, ಅವನು ಹೊಟ್ಟೆ ತುಂಬೋದಿಲ್ಲ. ಯಾರೋ ಕಷ್ಟ ಅಂತ ನಿಮ್ಮ ಮನೆ ಮುಂದೆ ಬಂದಿರ್ತಾರೆ, ನೀವು ನಿಮ್ಮ ಕೈಲಾದಷ್ಟು ಸಹಾಯ ದುಡ್ಡು ಕೊಡ್ತಿರೋ ಇನ್ನೇನೋ ಕೊಡ್ತಿರೋ ಮಾಡ್ತೀರಾ? ಇಲ್ಲಪ್ಪ ಆಮೇಲೆ ಬಾ, ಆಮೇಲೆ ಬಾ, ನಾಲ್ಕು ಸಲ ಐದು ಸಲ ಆಮೇಲೆ ಬಾ, ಆಮೇಲೆ ಬಾ ಅಂತ ಕರೆದ್ರೆ ಅದು ಧರ್ಮ ಆಗೋದಿಲ್ಲ. ಕರೀರಿ, ಎರಡು ಆಹಾರ ಎರಡು ಮುಷ್ಟಿ ಅನ್ನ ಇತ್ತು ಅಂದರೆ ಒಂದು ಮುಷ್ಟಿ ಅನ್ನ ಕೊಡೋಣ, ನಮ್ಮ ಹತ್ರ 100 ರೂಪಾಯಿ ಇದೆ ಅಂದರೆ 10 ರೂಪಾಯಿ ಕೊಡೋಣ. ಆಗಲೇ ಕರೆದು ಕರಿ, ಅವಾಗಲೇ ಕರೀರಿ, ಅವರಿಗೆ ಕಷ್ಟ ಇದ್ದಾಗ ಕರೀರಿ, ಅವರಿಗೆ ಹಸಿವಿದ್ದಾಗ ಕರೀರಿ. ಹಸಿವಿದ್ದಾಗ ಊಟ ಕೊಟ್ಟರೆ ಊಟ ಬಹಳ ರುಚಿ ಕೂಡ ಇರುತ್ತೆ. ಹೊನ್ನಾಗದೆ ಬಿಡುದು, ಖಂಡಿತ ಅದು ಎಲ್ಲೋ ವೇಸ್ಟ್ ಆಗೋದಿಲ್ಲ. ಖಂಡಿತ ಅದು ನಿಮ್ಗೆ ಗೊತ್ತಿರೋ ಹಾಗೆ ಭಗವಂತ ಒಂದು ಕೊಟ್ಟೆ 100 ಕೊಟ್ಟನೆ, ಖಂಡಿತ ಅದು ನಮಗೆ ಹೊನ್ನಾಗೆ ಆಗುತ್ತೆ. ಹೊನ್ನು ಅಂದರೆ ಅಬಂಡನ್ಸ್ ಅಂತ ಹೇಳ್ಬೋದು, ಅದು ನಮಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ ಸರ್ವಜ್ಞರು. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು. ಅವರು ಕೂಡ ಇದೇ ಭೂಮಿ ಮೇಲೆ ನಡೀತಾರೆ, ನಾವು ಕೂಡ ಇದೇ ಭೂಮಿ ಮೇಲೆ ನಡೀತೀವಿ. ಅವ್ರು ಕೂಡ ನೀರು ಕುಡಿಯೋದು ಒಂದೇ, ನಾವು ಕೂಡ ನೀರು ಕುಡಿಯೋದು ಒಂದೇ. ಸೂರ್ಯ ಒಬ್ಬನೇ ಒಂದೇ ಇರುತ್ತಿರಲು ಬೆಂಕಿ ಕೂಡ ಒಂದೇ. ಅವ್ರಿಗೂ ಅದೇ ಬೆಂಕಿ, ನಿಮಗೂ ಅದೇ ಬೆಂಕಿ, ನಮಗೂ ಅದೇ ಬೆಂಕಿ. ಕುಲ ಗೋತ್ರ ನಡುವೆ ಎತ್ತಣದು, ಗೋತ್ರ ಕುಲ ಇವೆಲ್ಲ ಏನಕ್ಕೆ ಬೇಕು, ಯಾವುದು ಬೇಡ, ನಾವು ಮನುಷ್ಯ ಜಾತಿ ಅಂತ ನೋಡೋಣ ಅಂತ ಹೇಳ್ತಾರೆ ಸರ್ವಜ್ಞರು. ಕೋಪವೆಂಬುದು ತಾನು ಪಾಪದ ನೆಲೆಗೆಟ್ಟು. ಕೋಪ, ಓ ನಾನು ಹಂಗೆ, ನಾನು ಹಿಂಗೆ, ಅಹಂ ಅಂತ ಹೇಳ್ಬೋದು. ಕೋಪವೆಂಬುದು ತಾನು ಪಾಪದ ನೆಲೆಗೆಟ್ಟು, ಖಂಡಿತ ಅದು ಪಾಪದ ಕೂಡ ತುಂಬಿಸ್ಕೊಂಡು ಹೋಗುತ್ತೆ. ಹೊರತು ಆದಷ್ಟು ಪ್ರೀತಿ ಮಾಡಿ, ಜನನ ಪ್ರೀತಿ ಮಾಡಿ, ಪ್ರೀತಿ ಕೊಡಿ, ಕೋಪ ಬೇಡ, ಶಾಂತಿ ಇರಲಿ. ಕೆಲಸ ಆಗ್ಬೇಕಾಗಿದ್ದು ಅದೇ ಟೈಮ್ನಲ್ಲಿ ಆಗುತ್ತೆ. ನೀವು ಕೋಪ ಮಾಡಿಕೊಂಡ್ರೆ ಇನ್ನೊಬ್ರಿಗೆ ಅದರಿಂದ ನೋವಾಗುತ್ತೆ. ಅದರಿಂದ ಪಾಪದ ನೆಲೆಗಟ್ಟು ನೀವು ಗಂಟು ಕಟ್ಕೊಂಡಿರ್ತೀರಾ. ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಹುದು. ಆಪತ್ತು ಇರಬಾರ್ದು, ಸುಖ ಸರಿಯಂದು, ಆಪತ್ತು ಸುಖವು ಸರಿಯಂದು ಕಾಂಬವಾಗೆ. ಆಪತ್ತು ಡೇಂಜರಸ್ ಇದ್ರೆ ಸುಖ ಇರೋದಿಲ್ಲ, ಹ್ಯಾಪಿನೆಸ್ ಇದ್ರೆ ಸುಖ ಇರುತ್ತೆ ಅಂತ ಅನ್ಕೊಳ್ಳೋಕೆ ಖಂಡಿತ ಪಾಪ ಇರೋದಿಲ್ಲ, ಹಾಗೆ ಹೇಳ್ತಾರೆ ನಮ್ಮ ಸರ್ವಜ್ಞರು. ಸೊ ಇದರಿಂದ ನಾವು ಏನ್ ಕಲ್ತ್ಕೊಳ್ಬೋದು, ಇನ್ನೊಬ್ರಿಗೆ ನಾವು ದಾನ ಮಾಡೋಣ, ಧರ್ಮ ಮಾಡೋಣ, ಇನ್ನೊಬ್ರನ್ನ ಪ್ರೀತಿ ಮಾಡೋಣ, ಇನ್ನೊಬ್ರಿಗೆ ನಾವು ಅಫೆಕ್ಷನ್ ತೋರ್ಸೋಣ, ಕೇರ್ ತೋರ್ಸೋಣ, ಕಾಳಜಿ ತೋರ್ಸೋಣ, ಹಾಗೆ ಅವರಿಗೆ ಅಗತ್ಯವಿದ್ದಾಗ ನಾವು ಸಹಾಯ ಮಾಡೋಣ. ಹೀಗೆ ಮಾಡಿದಾಗ ಏನಾಗುತ್ತೆ, ಭಗವಂತನಿಂದ ಒಂದನ್ನು ನಾವು ಕೊಟ್ಟರೆ ನಮಗೆ 100ರಷ್ಟು ಸಿಗುತ್ತೆ. ನಾವು ಖುಷಿ ಕೊಟ್ಟರೆ ನಮಗೆ 100ರಷ್ಟು ಖುಷಿ ಸಿಗುತ್ತೆ. ಎಲ್ಲ 100 ಜನ ನಮ್ಮನ್ನು ಪ್ರೀತಿ ಮಾಡ್ತಾರೆ. ನಾವು ಒಬ್ಬರಿಗೆ ಒಂದು ಚಪಾತಿ ಕೊಟ್ಟರೆ ಅಥವಾ ರೋಟಿ ಕೊಟ್ಟರೆ ನಮಗೆ ಹೊಟ್ಟೆ ತುಂಬ ಆಹಾರ ಸಿಗುತ್ತೆ. ಇದೇ ಈ ಸರ್ವಜ್ಞ ತ್ರಿಪದಿಗಳ ಸಾರಾಂಶ. ಸರ್ವಜ್ಞನ ಪದಗಳು ಪ್ರಶ್ನಾವಳಿ ಕಲಿಯೋಣ. ಯಾರ ಮನೆಯ ಜ್ಯೋತಿಯು ಹೀನವಲ್ಲ, ಜಾತಿ ಹೀನನ ಜಾತಿಹೀನನ ಮನೆಯು ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪರರನ್ನು ಏನೆಂದು ಬಗೆಯಬೇಕು, ಪರರನ್ನು ತನ್ನವರೆಂದು ಬಗೆಯಬೇಕು, ಪರರನ್ನು ತನ್ನವರೆಂದು ಬಗೆಯ ಬೇಕು, ಪರರನ್ನು ತನ್ನವರೆಂದು ಬಗೆಯಬೇಕು. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ,
ಪರರಿಗೆ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪಾಪದ ನೆಲಗಟ್ಟ ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ನೆಲಗಟ್ಟು. ಮತ್ತೆ ಅಭ್ಯಾಸ ಮಾಡೋಣ. ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಜಾತಿಹೀನನ ಮನೆಯು ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪರರನ್ನು ಏನೆಂದು ಬಗೆಯಬೇಕು? ಪರರನ್ನು ತನ್ನವರೆಂದು ಬಗೆಯಬೇಕು. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪಾಪದ ನೆಲಗಟ್ಟು ಯಾವುದು? ಕೋಪವು ಪಾಪದ ನೆಲಗಟ್ಟು.